ಸಲಹುವ ಶಿವನೇ ವಿಧಿಯಾಗಿ ಮುನಿದಾಗ ಕೈಯಲ್ಲಿನ ಹೂವಿನ ಮಾಲೆ ಆವಾಗಿ ಕಚ್ಚುವುದರಲ್ಲಿ ಆಶ್ಚರ್ಯವಿಲ್ಲ. ಒಡ ಹುಟ್ಟಿದ ಅನುಜನೇ ತಮ್ಮನನ್ನು ದೂರ ತಳ್ಳಿದಾಗ ಇತರರ ಮುನಿದು ಫಲವಿಲ್ಲ. ಬಾಳ ಪಟಲದಲ್ಲಿ ಬರೆದದ್ದನ್ನ ಅನುಭವಿಸಲೇಬೇಕಲ್ಲ. ಕ್ಷಮಿಸಿ, ಅವಸರದಲ್ಲಿದಾಯಿತು. ಏನಣ್ಣ, ತೊಟ್ಟ ವೇಷವನ್ನ ಬದಲಿಸಿದಂತೆ ಇಂದುಟ್ಟಿದ ತಮ್ಮನನ್ನೇ ಮರೆತು ಬಿಡುವಷ್ಟು ಮನಸ್ಸು ಬದಲಾಯಿಸಿ, ಅದು ಕಂಡರೂ ಕಾಣದ ಹಾಗೆ. ಅಣ್ಣ, ನಿನಗೆ ನಾ ಮಾಡಿರುವ ಕೇಡಾದರೂ ಏನಣ್ಣ? ಬಾಣ, ನಿನ್ನ ಮೋಸದ ಮೋಜಿನ ವಿಷದ ಹೊಂಡದಿಂದೆದ್ದು ಮನೆ ಎಂಬ ಮಮತೆಯ ಕಡಲಿಗೆ. ಚಂದ್ರ, ಈ ನಿನ್ನ ವೇದಾಂತ ಕೇಳಲು ನನಗಿಷ್ಟವಿಲ್ಲ. ಸುಖದ ಸುಪ್ಪತ್ತಿಗೆಯ ತೂಗುಯಾಲೆಯಲ್ಲಿ ಕುಳಿತ ನಾನು ಒಟ್ಟಿನ ತುತ್ತಿಗೂ ಗತಿ ಇಲ್ಲದೆ ಕತ್ತೆಯಂತೆ ದುಡಿಯಲು ಮನೆಗೆ ಬರಲೇ? ಓಹೋ, ನಿನಗೆ ಹುಟ್ಟಿದ ಮನೆ ಕತ್ತೆಗಿಂತ ಕಡೆಯಾಯಿತಲ್ಲ. ಸುಖವೆಂದು ಹಣದಿಂದಲೇ ಸುಖವನ್ನು ಕೊಳ್ಳುವ ನಿಮಗೆ ಸಿಗುವುದು ಸೋಕಿನ ಸುಖವೇ ವಿನಃ ಪವಿತ್ರ ಪ್ರೇಮವಲ್ಲ. ಈ ನಿನ್ನ ಪ್ರೀತಿಯನ್ನ ಈ ನಿರ್ಭಾಗ್ಯ ತಮ್ಮ ತಂಗಿಯರತ್ತ ಹರಸಿ ಮನೆಗೆ ಬಂದಿರ. ನನ್ನ ಉಸಿರಿರೋವರೆಗೂ ನಿನ್ನನ್ನ ಸುಖದಿಂದಿಡುವೆ. ಚಂದ್ರ, ನೀನೆಷ್ಟೇ ದುಡಿದರು ನನ್ನ ಒಂದು ದಿನದ ವೆಚ್ಚವನ್ನಾದರೂ ಭರಿಸಲಾದೀತೆ ನಿನ್ನಿಂದ. ನೋಡು ನನ್ನನ್ನ, ಸಿರಿಯನ್ನ ರಸಿ ಎಷ್ಟು ಸುಖದಿಂದಿರುವೆ ಎಂದು. ಕಷ್ಟದರ್ಥವೇ ಗೊತ್ತಿಲ್ಲ ನನಗೆ. ಅಣ್ಣ, ನೀನು ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ಪೋಲು ಮಾಡಿರದಿದ್ದರೆ ಇಂದು ನಮಗೆ ಈ ಬಡತನ ಕಾಡುತ್ತಿರಲಿಲ್ಲ. ಪಿತ್ರಾರ್ಜಿತ ಆಸ್ತಿ? ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಎಂದೇಕೆ ಮನರುವೆ? ನಾನಾಳು ಮಾಡಿದ ಮನೆ ಮಠದ ಬದಲಾಗಿ ತೆಗೆದುಕೋ, ನಿನಗೆಷ್ಟು ಬೇಕು ಅಣ. ಇಷ್ಟೊಂದು ಹಣ ಅದಾವ ಮಾರ್ಗದಿಂದ ಗಳಿಸಿದ್ದು? ಚಂದ್ರ, ಓಸಿಬೆಯನ್ನಿಂಗಿಸಲು ಸಸ್ಯದ ಆಹಾರವಾದರೇನು, ಮಾಂಸದ ಆಹಾರವಾದರೇನು? ಚಂದ್ರ, ಇದು ನಾನ್ ವೆಜಿಟೇರಿಯನ್ ಮನೆ. ಪಾಂಡವರ ಆಸ್ತಿಯನ್ನು ಕೌರವರ ಸಗುನಿಯ ಕುತಂತ್ರದಿಂದ ಕೊಳ್ಳಬಡಿದಂತೆ ನನ್ನ ಕುತಂತ್ರದಿಂದ ಜೂಜಾಟವನ್ನಾಡಿ ಕಳ್ಳ ಸಾಗಾಣಿಕೆ ಮಾಡಿ ಮುಗ್ಧ ಜನಗಳನ್ನೆದರಿಸಿ ಬೆದರಿಸಿ ಗಳಿಸಿರುವ ಹಣವಿದು. ಅಣ್ಣ, ನಿನ್ನ ಅಲ್ಪ ಸುಖಕ್ಕಾಗಿ ಕಂಡವರ ಮನೆ ಕೊಳ್ಳ ಹೊಡೆದ ಈ ಹಣ ನನಗೆ ಬೇಡ ಅಣ್ಣ. ಈ ಹಣದೊಡೆಯರು ನಿನಗೆ ಹಿಡಿ ಶಾಪ ಹಾಕುವ ಮೊದಲೇ ಇದನ್ನ ಹಿಂತಿರುಗಿಸಿ ಅಂಜದೆ ಅಳುಕದೆ ಸುಖದ ಮಾರ್ಗದ ಮೆಟ್ಟಲೇರಬೇಡ. ಸುಖ ಮಾರ್ಗ? ಸುಮಾರ್ಗ ಎಂದೇಳುವ ನೀನು ಇಂದಿನ ಸಮಾಜದತ್ತ ದೃಷ್ಟಿ ಹರಿಸಿ ನೋಡು. ಎಲ್ಲಿದೆ ಆ ನಿನ್ನ ನ್ಯಾಯ? ಚಂದ್ರ, ಅದು ಅನ್ಯಾಯವೆಂಬುವ ಬೂದಿಯಿಂದ ಮುಚ್ಚಿ ಹೋಗಿದೆ. ನಮ್ಮ ದೇಶದ ಮಹಾನ್ ರಾಜಕೀಯ ಪುಟಾರಿಗಳು ರಾಷ್ಟ್ರದ ಹಿತ ಚಿಂತನೆಯನ್ನು ಬದಿಗೆ ತಳ್ಳಿ ತಮ್ಮ ಆಸನಗಳಿಗಾಗಿ ಬಡಿದಾಡುತ್ತಿರುವಾಗ ನನ್ನಂಥವನೊಬ್ಬ ನಾಯದ ತಟ್ಟಲು ತೂಗಲು ಹೋದರೆ ಸ್ವಾರ್ಥದ ಸರಪಳಿಯಿಂದ ಬಂಧಿಸಿದ ಆ ತೊಟ್ಟಿಲು ಹೋಗಿದೆ. ಚಂದ್ರು, ನಮ್ಮ ಸರ್ಕಾರದ ಅಧಿಕಾರಿಗಳು ಮೋಸದ ಮಲ್ಲಿಗೆಯನ್ನು ಮುಡಿದು ಲಂಚವೆಂಬ ಮಂಚವನ್ನೇರಿ ನಸು ನಗೆಯರ ವೇಷ ಧರಿಸಿ ಮುಗ್ಧರಿಗೆ ಭರವಸೆಯ ಬೆಳಕನ್ನು ಮೂಡಿಸಿ ಕರವೆಂಬಲಾಡಿಸಲರಿಸಿ ಮನವೆಂಬ ಶೀಲವನ್ನು ಒಪ್ಪಿಸುವ ಸೋಗಿನ ಸೂಳೆಯರ ನಾಡಲ್ಲಿ ನನ್ನಂಥವನೊಬ್ಬ ಸುಮಾರ್ಗದ ರಥ ಎಳೆಯಲು ಹೋದರೆ ದುರಾಸೆಯ ಸಿಂಗಾರವನ್ನೊಂದಿರುವ ಆ ವಿಲಾಸಿಯರ ಜಾತ್ರೆಯಲ್ಲಿ ರಥ ಚಲಿಸಿದೆ.
ಈ ಜಗದ ಜೋಕಾಲಿಯಲ್ಲಿ ಕಪಟತನದ ಜನ ಜಾಸ್ತಿ. ಆ ಜನ ಸುಖದ ಜಲದಿಯಲ್ಲಿ ಈಜಾಡುತ್ತಿರುವಾಗ ನಾನೇಕೆ ಆ ಜಯವನ್ನಿಲ್ಲದ ಸಜ್ಜನಿಕೆಯ ಜೂಜಾಟದಲ್ಲಿ ಸಿಲುಕಲಿ? ಅಣ್ಣ, ನೀನೀಗ ದೀಪವನ್ನ ಮುದ್ದಿಸಲು ಹೊರಟ ಪತಂಗ. ದೀಪವನ್ನು ಮುದ್ದಿಸಿ ಮೈ ಸುಟ್ಟುಕೊಂಡಾಗಲೇ ನಿನಗೆ ಅರಿವಾಗುವುದು ದೀಪವೆಂದರೆ ಏನೆಂದು. ಅಣ್ಣ, ಈ ನಿನ್ನ ಅನೈಸರ್ಗಿಕ ಕೃತ್ಯಗಳನ್ನ ತೊರೆದು ಆಗಾಗ ನೈಸರ್ಗಿಕ ಪ್ರೀತಿಯನ್ನರಸಿ ಮನೆಗಾದರೂ ಬಾಣ್ಣ. ಮನೆ ಮನೆ ಹೇಗೆ ಬಡಬಡಿಸುವೆ? ಆ ಮನೆಯಲ್ಲಿರುವುದಾದರೂ ಏನು? ಇಡೀ ಹಿಟ್ಟಿಗಾಗಿ ಬಿಡುವ ಕಣ್ಣೀರು ತಾನೇ. ಚಂದ್ರು, ಈ ಹಣವೇ ನನಗೆ ದೇವರು. ನೀನು ನಿನ್ನ ಪ್ರಾಣವನ್ನು ಕೊಟ್ಟರು ನನ್ನ ಈ ದೇವರನ್ನು ಬಿಟ್ಟು ಬರಲಾರೆ. ನಾನಿನ್ನು ಬರುವೆ. ಅಯ್ಯೋ ಮಂಕೆ, ನ್ಯಾಯವೆಂಬ ಹೂವಿಗೆ ನೀತಿ ಎಂಬ ನೀರನ್ನಾಕಿ ಬೆಳೆಸಿ ಪ್ರೀತಿ ಎಂಬ ಸುಖದ ಸುವಾಸನೆಯನ್ನ ಹೀರೆಂದರೆ, ಅನ್ಯಾಯವೆಂಬ ಆವಿಗೆ ಅನೀತಿ ಎಂಬ ಹಾಲನ್ನಾಕಿ ಸಾಕಿ ಬೆಳೆಸಿದ ನಿಮಗೆ ಸಿಗುವುದು ಸಾವೆಂಬ ನೋವೇ ಹೊರತು ನಲಿವೆಂಬ ಹುಟ್ಟಲ್ಲ. ಒಡಲೊಂದೇ ಎಂದು ಒಲುಮೆಯ ಹಾಲನ್ನು ನೀಡಿದರೆ ನಿರಾಕರಿಸಿ ವಂಚನೆ ಎಂಬ ವಿಷದ ಮೊಲೆಗೆ ಬಾಯಿ ಹಾಕಿ ಹಣವೆಂಬ ಕ್ಷೀಣವನ್ನಿರುತ್ತಿರುವ ನಿಮ್ಮಂತಹ ದುರ್ಮಾರ್ಗಿಗಳಿಗೆ ಎಂದಾದರೂ ಸುಖ ಸಿಕ್ಕೀತೆ? ಇಲ್ಲ, ಸಾಧ್ಯವಿಲ್ಲ. ಹಣವೆಂದು ಹಣದ ಮಸಣದಲ್ಲಿದ್ದು ಹಣವೆಂಬ ರಕ್ತದ ಹುಟ್ಟಿನಲ್ಲಿ ಬಡವರ ಹಣವನ್ನಿರುತ್ತಿರುವ ನಿಮ್ಮಂತ ತುಚ್ಛಭೂತಗಳನ್ನ ಮಚ್ಚಿನಿಂದ ಓಡಿಸದಿದ್ದಲ್ಲಿ ಉಳಿವಿಲ್ಲ ಭಾರತಾಂಬೆ, ಅಳಿವಿಲ್ಲ ನಿಮ್ಮಂತಹ ನರಪಿಸಾಚಿಗಳಿಗೆ. ಓ ವಿಶ್ವಕರ್ತ, ಅದೇಕೆ ಕಲ್ಲಾಗಿ ಕುಳಿತಿರುವೆ? ನೀನೇನು ಮನುಜ ಕಲ್ಪನೆಯ ಕಲ್ಲಿನ ಮೂರ್ತಿಯೋ ಅಥವಾ ಸರ್ವಶಕ್ತ ಸೃಷ್ಟಿಕರ್ತನೋ? ನೀನೊಮ್ಮೆ ಕಲ್ಲೇ ಆಗಿರದಿದ್ದರೆ ಬೇಸರಿನ ಕೋಪದೊರೆಯನ್ನ ಅದು ಬಿರುಗಾಳಿಯ ರೂಪದಲ್ಲಿ ದೇಶ ಮೋಸ ವಂಚಕರೆಂಬ ತೋಳಗಳಲ್ಲಿ ನಿನ್ನ ತಾವಾಗ್ನೆಯಲ್ಲಿ ಇಲ್ಲದಿದ್ದರೆ ಅಶಕ್ತ ಜೀವಿಗಳ ನೊಂದ ನಿಟ್ಟುಸಿರೆಂಬ ಕಠೋರದ ಪಸ್ತಿಗೆ ಬೆಂದು ಹೋದೆಯಾದೆಯೋ. ಚಂದ್ರು ಹೊರಗೆ ಹೋದ ಅಣ್ಣ ಇನ್ನೂ ಮನೆಗೆ ಬಂದಿಲ್ಲ. ಕುಳಿತುಕೊಳ್ಳಿ ಅಂತ ಹೇಳುವುದಕ್ಕೆ ಮನೆಯಲ್ಲಿ ಕುರ್ಚಿ ಸಹ ಇಲ್ಲ. ದಯವಿಟ್ಟು ಕ್ಷಮಿಸಿ. ಕುರ್ಚಿಯ ಮೇಲೆ ಕೂರಿಸದಿದ್ದರೆ ಏನಾಯಿತು ಕಮಲ? ನಿನ್ನ ಮನದಲ್ಲಾದರೂ ಕೂರಿಸು ಎಂದು ನಂಬಿದ್ದೇನೆ. ನೋಡಿ ವಿಜಯ್, ಬಡವರ ಹುಡುಗಿಯ ಮೇಲೆ ಮದುವೆ ಎಂಬ 15 ನಾಟಕವಾಡದಿರಿ. ಮುಂದೆ ನನ್ನ ಬಾಳಿನ ಮೇಲೆ ಕಲ್ಲು ಹಾಕದಿರಿ ವಿಜಯ್. ನಿನ್ನ ಬಾಳ ಮೇಲೆ ಹಾಕುವುದು ಕಲ್ಲಲ್ಲ ಕಮಲ, ಮೃದು ಮಲ್ಲಿಗೆ. ಈ ವಿಜಯ್ ಕಮಲೆಯನ್ನು ಪ್ರೀತಿಸುವುದು ಕಾಮಕ್ಕಾಗಿ ಅಲ್ಲ, ಪ್ರೇಮಕ್ಕಾಗಿ, ಬಾಳ ಸಂಗಾತಿಗಾಗಿ. ನಿನ್ನ ಮನಪತ್ರದ ಮೇಲೆ ನನ್ನ ಒಪ್ಪಿಗೆ ಎಂಬ ಅಂಕಿತ ಬಿದ್ದ ಕ್ಷಣದಲ್ಲಿಯೇ ನಿನ್ನ ಮದುವೆ. ನನ್ನ ಬಾಳೆಂಬ ಬಳಿ ಕಲ್ಪವೃಕ್ಷವೇ ಕೈ ಮಾಡಿ ಕರೆಯುತ್ತಿರುವಾಗ ಸಮ್ಮತಿಯ ಅವಶ್ಯವೇಕೆ ನನ್ನ ರಾಜ? ನಿನ್ನಂತ ಮುಗ್ಧ ಮನದನ್ನೆಯ ಮನಸ್ಸಿನಲ್ಲಿ ನಿಂತ ನಾನೇ ಭಾಗ್ಯಶಾಲಿ ಬಾಳಿನಲ್ಲಿ ಅರಳಿದ ಕಮಲೆ ಪುಣ್ಯಶಾಲಿನಿ. ಮಾತಿನಲ್ಲಿ ನೀ ಬಲು ಜಾಣಳು. ಕಳ್ಳತನದಲ್ಲಿ ನೀವು ಬಹಳ ನಿಶ್ಚಮರು. ಕಳ್ಳತನ ನಾನೇನ ಪಾಲಿಸಿದ್ದೇನೆ? ಅಣ್ಣನ ನೆಪ ಮಾಡಿಕೊಂಡು ಬಂದು ಈ ಹೆಣ್ಣಿನ ಮಳಕದ್ದ ಕಳ್ಳರು ನೀವಲ್ವೇ? ಓಹೋ, ಆ ವಿಷಯದಲ್ಲಿ ದೇವರು ನನ್ನನ್ನು ಕಳ್ಳನನ್ನಾಗಿ ಮಾಡುವ ಬದಲು
ರೋಡೆಕೋರನನ್ನಾಗಿ ಮಾಡಿದ್ದರೆ ಬಹಳ ಚೆನ್ನಾಗಿತ್ತಲ್ಲವೇ? ಯಾಕೆ? ಈ ನಿನ್ನ ಮನದ ಜೊತೆ ನಿನ್ನ ತನುವನ್ನು ನನ್ನ ನಿಲಯಕ್ಕೆ ದರೋಡಿಸಬಹುದಿತ್ತಲ್ಲವೇ? ಆಹಾ, ದರೋಡಿಸುವರಂತೆ ಮೊದಲು ಆ ನಿನ್ನ ಕೆಂಬಣ್ಣದ ಕೆನ್ನೆಯ ಮೇಲೆ ಆಸೆ ತೀರಿಸೆಂದೆನ್ನುವೆಯಾ? ಹೋಗ್ಯಪ್ಪ, ನೀವು ಬಹಳ ತುಂಟರು. ತುಂಟ ನಾನಲ್ಲ ಕಮಲ, ಪ್ರೇಮ ಪಕ್ಷಿಯ ಮೇಲೆ ಮುತ್ತಿನ ಮಳೆಗರಿಯಲು ಬಂದ ನಂಟ ನಾನು. ನೋಡಿ, ಅದೆಲ್ಲ ಅಗ್ನಿ ಸಾಕ್ಷಿಯಾಗಿ ಮದುವೆಯಾದ ಬಳಿಕ. ಓಹೋ ದೇವ, ದಯಮಾಡಿಸುವ ಆ ಸುಂದರವಾದ ಸಂತೋಷದ ಸಮಯವನ್ನು ಈ ನನ್ನ ಚೆಲುವೆಯ ಒಲವಿಗೆ ಮನಸ್ಸೋತ ದಿನ ತಡೆಯದೆ ಮುಂಟಾಗಿದೆ. ಇರ್ಲಿ, ಹಸಿದಿರಿ ಬರಬೇಕು. ಮೊದಲು ಊಟ ಮಾಡಿದಿರಾ? ಇನಿಗಳೊಡನೆ ಮುತ್ತಿನ ಮಾತುಗಳು ಹಿತವಾದ ತಂಗಾಳಿಯಲ್ಲಿ ನಡೆಯುವಾಗಕ್ಕೆ ಆ ನಿನ್ನ ಅನುರಾಗದಲೇ ಇಲ್ಲ. ಮಸಾಲೆ ಊಟ ಬೇಡಂದ್ರೆ ಕೊನೆ ಪಕ್ಷ ಹಾಲನ್ನಾದ್ರೂ ಕುಡಿಬಹುದಲ್ಲ? ಹಸಿದಿದ್ದು ಒಡಲಲ್ಲ ಕಮಲ, ಒಲವು. ಬೇಕಾಗಿರುವುದು ಹಾಲಲ್ಲ, ಹಾಡು. ನೀನೊಪ್ಪಿ ಮನದಡಿಗೆಯನ್ನೇ ನೀಡಿ ಪ್ರೇಮದೋಟವನ್ನು ಮಾಡುವೆ. ಕಮಲ ಇನ್ನೊಂದು ಸಿಹಿಮುತ್ತು ಮುಡಿನ ಕಾಲಿಗೆ
ಓಹೋ, ವೇಳೆಯಾಗುತ್ತಾ ಬಂತು. ಮನದಿನಿಯೊಡನೆ ಮನಪೂರ್ಣ ಮಾತನಾಡುವಷ್ಟರಲ್ಲಿ ಸಮಯ ಸಂಧಿಸಿದ್ದೇ ಗೊತ್ತಾಗಲಿಲ್ಲ. ಕಮಲ, ನಿನ್ನಣ್ಣ ಚಂದ್ರು ಬಂದರೆ ನಾನು ಬಂದು ಹೋದೆನೆಂದು ಹೇಳು, ನಾ ಬರುವೆ. ವಿಜಯ್, ಹೋಗುವಿರಾ? ಹೋಗುವೆ. ಆದರೆ ಈ ನಿನ್ನ ಹೃದಯದಿಂದಲ್ಲ. ಮುಂಜಾನೆ ಮುಗಿಯುತ್ತಾ ಬಂದಂತೆ ನಲ್ಲೆಯರ ಸರಸದ ಸಮಯವು ಮುಗಿದಿದೆ ಎಂದು ಗಡಿ 12ರತ್ತ ಹೊಡಿದೆ. ನಾ ಬರಲೇ? ಆಯ್ತು, ಹೋಗಿ ಬನ್ನಿ. ತಂಗಿ, ಇಂದು ಬರುವಾಗ ರಗಣ್ಣ ಭೇಟಿಯಾಗಿದ್ದಮ್ಮ. ಹೌದೇನಣ್ಣ, ಮತ್ತೆ ಕನ್ನ ಕರೆದುಕೊಂಡು ಬರಲಿಲ್ಲ? ಅವನಿಗೆ ಹುಟ್ಟಿದೊಂದಿನಿಂದ ಜೊತೆಯಾಗಿ ಬಂದ ತಮ್ಮ ತಂಗಿಯರಿಗಿಂತ ಇಂದು ಬಂದ ಹಣವೇ ಹೆಚ್ಚಾಗಿ ಹೋಗಿದೆಯಮ್ಮ. ಮನೆಗೆ ಬಾ ಎಂದು ಕರೆದರೆ ಕತ್ತಗಿಂತ ಕಡೆಯಾದ ನುಡಿಗಳನ್ನಾಡಿ ಮದವೇರಿದ ಮಂಗನಂತೆ ವರ್ತಿಸಿದ. ಅಣ್ಣ, ಹಿಂದಿನ ಜನ್ಮದಲ್ಲಿ ನಾನು ಯಾವ ಅಣ್ಣ ತಂಗಿಂದ್ರನ್ನ ಅಗಲಿಸ್ತಿದ್ದೀನೋ ಏನೋ, ಇಂದು ಈ ಜನ್ಮದಲ್ಲಿ ರಘು ನನ್ನ ಪ್ರೀತಿಯಲ್ಲಿ ಬೆಳೆಯುವ ಭಾಗ್ಯವೇ ನನಗಿಲ್ಲ ಅಣ್ಣ, ನನಗಿಲ್ಲ. ಸುಖದಿಂದ ದುಮ್ಮಾನಗೊಳ್ಳದಿರು ತಂಗಿ. ನಮ್ಮ ವಾತ್ಸಲ್ಯಕ್ಕೆ ಕರಗದ ಅವನ ಹೃದಯ ನಿನ್ನ ಕಣ್ಣೀರಿನಿಂದ ಕರಗುತ್ತದೇನಮ್ಮ. ಅದಿರ್ಲಿ, ವಿಜಯನೇನಾದ್ರೂ ಬಂದಿದ್ದೇನಮ್ಮ? ಬಂದಿದ್ದಲ್ಲ, ಬಂದು ಹೋದ್ರು. ಏನಾದರೂ ಹೇಳಿದನೆ? ಬಂದಿದ್ದೇನಂತ ಹೇಳಿದ್ರು ಅಷ್ಟೇ. ವಿಜಯನು ತನ್ನಣ್ಣನೊಂದಿಗೆ ನಿನ್ನೊಂದಿಗಿನ ಮದುವೆ ವಿಷಯವನ್ನ ಮಾತನಾಡುತ್ತೇನೆ. ಅವನಣ್ಣ ನಾಗರಾಜ್ ಒಪ್ಪಿದನೋ ಇಲ್ಲವೋ ತಿಳಿಯದ. ಒಂದು ವೇಳೆ ಒಪ್ಪದೇ ಇದ್ರಿ? ವಿಜಯನಿಗಿಂತಲೂ ಮಿಗಿಲಾದವರನಿಗೆ ನನ್ನ ಮುಗ್ಧ ತಂಗಿಯನ್ನ ದಾರೆ ಎರೆಯುವೆ. ಅಣ್ಣ, ಅಂತರಂಗದಲ್ಲಿ ವಿಜಯನ ಆವರಿಸಿ ಬಹಿರಂಗದಲ್ಲಿ ನಾನು ಮತ್ತೊಬ್ಬರ ಜೊತೆ ಬಾಳ್ಬೇಕೇನಲ್ಲ. ಅಷ್ಟ ದಿಕ್ಪಾಲಕರ ಸಾಕ್ಷಿಯಾಗಿಯೂ ನಾನು ವಿಜಯ್ ಒಬ್ಬರಿಗೊಬ್ರು ಪ್ರೀತಿಸ್ತಾ ಇದ್ದೇವೆ. ನಾಳೆ ವಿಜಯನನ್ನ ನಾಗರಾಜ್ ಒಪ್ಪದೆ ಹೋದರೆ ಏನಮ್ಮ? ನಾನೇ ಮದುವೆಯನ್ನ ಮಾಡಿಕೊಡೋಣ ಎಂದರೆ ಕೈಯಲ್ಲಿ ಬಿಡಿಗಾಸು ಇಲ್ಲ. ಅಂದ್ರೆ ನನ್ನ ಹಣವಿಲ್ಲವೆಂದ್ರೆ ಮದುವೆ ನಡೆಯೋದಿಲ್ವೇ? ಅದೇಗಮ್ಮ ಸಾಧ್ಯ? ಈ ಕಾಲದಲ್ಲಿ ಹಣವಿಲ್ಲದೆ ಎಣಕ್ಕೂ ಸ್ಮಶಾನದಲ್ಲಿ ಸ್ಥಾನ ಸಿಗುವುದಿಲ್ಲವೆಂದಾಗ ಸಾವಿರಾರು ಜನರು ಬಂದು ಆರೈಸಿ ತಿಂದುಂಡೋಗುವ ಒಂದು ಮಂಗಳ ಕಾರ್ಯಕ್ಕೆ ಹಣವಿಲ್ಲದಿದ್ದರೆ ಹೇ ಲಕ್ಷ್ಮಿ, ಒಂದಾದ ಮುಗ್ಧ ಮನಗಳೆರಡರ ಮಧ್ಯದಲ್ಲಿ ಅಳುಗಾಡದೆ ಕುಳಿತಿರುವೆ ಏಕೆ ತಾಯಿ? ನಿನಗೆ ದಯೆ ಇಲ್ಲವೇ? ಸಿರಿವಂತರ ಭವ್ಯ ಗದ್ದುಗೆಯಲ್ಲಿ ಪೂಜೆ ಪುನಸ್ಕಾರ ಪಕ್ಷ ಭೋಜಾದಿಗಳ ಎಡೆಯನ್ನು ಪಡೆಯುತ್ತ ಪೋಡಿಸುವ ನಿನಗೆ ಈ ನಿಷ್ಕಪಟಿಗಳ ನಿಸ್ವಾರ್ಥ ಮೊರೆಯನ್ನ ಕೇಳುವಷ್ಟಾದರೂ ವೇಳೆ ಎಲ್ಲಿದೆ? ಮನುಜ ಸಮಾಜದಲ್ಲಿ ವರ್ಗ ಭೇದವನ್ನ ಹುಟ್ಟಿಸಿದ ನಿನ್ನಂತ ದೇವತೆ ಇದ್ದರೆಷ್ಟು ಬಿಟ್ಟರೆಷ್ಟು. ನಡೆಯಾಚೆ, ಈ ಸಮಾಜದಿಂದ ತೊಲಗಾಚೆ. ಲಕ್ಷ್ಮಿಯನ್ನು ಹೇಗೆ ಬದಿಗಿತ್ತಿರುವೆ ಚಂದ್ರು? ಈಗ ನಿನ್ನ ಮನೆ ಅಂಗಳದಲ್ಲಿ ಆಗಮಿಸಿದ್ದಾಳೆ. ಯಾರು? ನಾಗರಾಜರೇ, ನಮಸ್ಕಾರ. ಕಮಳಿ ಅಂತನತ್ತ ಇರಲೇ ಬಿಡು ಚಂದ್ರು. ತಾವು ಈ ಬಡವನ ಮನೆಗೆ ಆಗಮಿಸಿದ ಕಾರಣ ತಿಳಿಯಬಹುದೇ? ಅವಶ್ಯವಾಗಿ. ತಾವು ಈಕ್ಷಿಸುವ ಮದುವೆ ಮಾತನಾಡಲೆಂದೇ ನಾವು ಬಂದಿದ್ದು. ಈಗ ಯೋಗ್ಯತೆ ಇಷ್ಟಾದಗಳನ್ನು ಅರಿಯಬೇಡವೇ? ಏನು? ನಾನು ನಿಮ್ಮ ಬೀಗನೆ ನಂಬಲೇ ಆಗುತ್ತಿಲ್ಲವಲ್ಲ. ಅಂತೂ ತಾವು ದೊಡ್ಡ ಮನಸ್ಸು ಮಾಡಿ ಈ ಮದುವೆಗೆ ಹೋಗ್ತಿದ್ದೆ. ಇಷ್ಟಾದರೂ ತಿಳಿದವರು ತಾವುಗಳೇ ಒಪ್ಪಿದ್ದೇ ನಮ್ಮಗಳ ಭಾಗ್ಯ. ದೊಡ್ಡವರ ಮನೆಯಲ್ಲಿ ದೊಡ್ಡ ಮನವಿರುತ್ತದೆಂಬುದನ್ನ ನಾನು ನಿಮ್ಮಿಂದ ಅರಿತೆ.
ಹಾಗಾದರೆ ವಿಜಯನ ಮದುವೆಯ ದಿನವನ್ನ ಎಂದು ನಿರ್ಧರಿಸಿದ್ರಿ? ಮನಸ್ಸಿಗೆ ಬಂದಾಕ್ಷಣ ಮುಹೂರ್ತ ಕೂಡಿದಾಕ್ಷಣ. ನಾಗರಾಜರೇ, ಈ ವಿಷಯ ತಿಳಿದಾಗಿನಿಂದ ನನ್ನ ಮನಸ್ಸು ಹರ್ಷದ ಹೊರಲಾಗಿದೆ. ಇಂತಹ ಸಂತೋಷದ ಸಂದರ್ಭದಲ್ಲಿ ಸ್ವಲ್ಪ ಸಿಹಿಯನ್ನಾದರೂ ಕೊಡೋಣವೆಂದರೆ ಮನೆಯಲ್ಲಿ ಸಕ್ಕರೆ ಇಲ್ಲ, ಕೈಯಲ್ಲಿ ಬಿಡಿಗಾಸು ಇಲ್ಲ. ದಯವಿಟ್ಟು ಕ್ಷಮಿಸಿ. ಅಧಿಕಾರಿಗಳೇ, ಕೈಯಲ್ಲಿ ಕಾಸಿಲ್ಲದರೂ ಅಗಪ್ಪ ಶ್ರೀಮಂತ ನಗರಕ್ಕೆ ಹರಿಯಲು ಯೋಚಿಸಿದ್ದೀರಾ? ರಾಜ ರಕ್ತದ ಹರಿಯ ವಿಜಯನಲ್ಲಿ, ಈತ ರಕ್ತದ ಈ ಹೆಣ್ಣಲ್ಲಿ. ನಾಗರಾಜ್, ಇದೇನು ನಿಮ್ಮ ವರ್ತನೆಯ ಅರ್ಥವಾಗುತ್ತಿಲ್ಲವಲ್ಲ? ನಾ ಬಂದಿದ್ದು ಮದುವೆ ಅರ್ಥ ಹೇಳೋದಕ್ಕಲ್ಲ, ಈ ಮದುವೆ ಇಲ್ಲಿಗೆ ನಿಲ್ಲಿಸಲು. ಅಂದರೆ ನಿಮಗೆ ಈ ಮದುವೆ ಇಷ್ಟ ಇಲ್ಲವೇ? ಕುಬೇರನ ರಥಕ್ಕೆ ಬಡ ಬಂಡಿಯನ್ನು ಚಕ್ರ ಜೋಡಿಸಿದರೆ ಅದು ಸರಿಯಾಗಿ ಚಲಿಸಿದೆ. ಇಂಥ ಹುಚ್ಚು ಮನದ ಮಂದಿರ ಕಟ್ಟದೆ ನಿನ್ನಂತಷ್ಟಿಗೆ ಒಬ್ಬ ಭಿಕ್ಷಕನನ್ನು ಹುಡುಕೋ. ಬೇಡಿ ನಾಗರಾಜ್, ದಯವಿಟ್ಟು ಹಾಗೆಲ್ಲ ಬೇಡಿ. ಒಂದಾದ ಮುಗ್ಧ ಮನಗಳೆರಡರ ಮಂಕಿಗಳ ಕಾರ್ಯವನ್ನು ನಡೆಸಿಕೊಡಿ. ಬೇಕಾದರೆ ನಾ ಸಾಯೋವರೆಗೂ ನಿಮ್ಮ ಮನೆಯ ಸರಿಯಾಗಿ ಹೇಳಿದೆ ನೀನು. ಸೇವಕನಾಗಲು ತಕ್ಕವನು ನೀನು. ಆಳಾಗಬೇಕಾದ ನಿನ್ನ ತಂಗಿ ಆಳುಗಳಾಗಲು ಸಾಧ್ಯವೇ ಇರಲಿ. ವಿಜಯನೊಂದಿಗೆ ಪ್ರೇಮದ ನಾಟಕವನ್ನು ಚಕ್ಕವನ್ನು ಆಡಿದ್ದು ನಿನ್ನ ತಂಗಿಯ ಬೆಲೆ ಎಷ್ಟಂತ ಹೇಳಿಬಿಡು. ಬಂದಟ್ಟು ತೆಗೆದುಕೋ. ಊರಿಗೆ ಬೆಲೆ ಕಟ್ಟಬಲ್ಲ ನಿನ್ನಂತ ಕಟಕರಿಗೆ ಗೊತ್ತು ಪ್ರೇಮದ ಬೆಲೆ. ಕಟ್ಟ ಬೆಲೆ ಬೆಳಗಬಲ್ಲ ಈ ಪ್ರೇಮದ ಜ್ಯೋತಿ ರೂಪದಲ್ಲಿ ನಿನ್ನ ಸರ್ವ ಸಂಪತ್ತಿಗಿಂತಲೂ ಹೆಚ್ಚು ಬೆಲೆಯುಳ್ಳವಳು. ಗುಣದಲ್ಲಿ ಚಿನ್ನ, ರೂಪದಲ್ಲಿ ರಾಣಿ. ನನ್ನ ತಮ್ಮನು ಸೂಳೆ ಆಗಲು ಯೋಗ್ಯತೆ ಇಲ್ಲದವಳ ರಾಣಿಯೇ. ಮುಚ್ಚ ಬಾಯಿನ ನಾಯಿ, ಮುಚ್ಚು ಬಾಯಿ. ಮನೆಗೆ ಬಂದವರಿಗೆ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಬಾಯಿಗೆ ಬಂದ ಹಾಗೆ ಬಗಳುವೇನೋ ನೀಚ. ಮುಚ್ಚು ಬಾಯಿ ತುತ್ತ ಎಣ್ಣೆ. ನಿನ್ನಂತ ಹತ್ತಿ ಮೀನು ಎಣ್ಣೆಗೆ ಹತ್ತಿಗೆ ಸ್ಥಾನ ಕೊಡಲು ನನ್ನ ಮನೆಯ ಮಸಾನವಲ್ಲ. ಮಸಾನಕ್ಕೆ ಕಳಿಸಿಕೊಡಲು ನನ್ನ ತಂಗಿಯರು ಶವವಲ್ಲ. ಹೆಚ್ಚಿಗೆ ಉಚ್ಚರಿಸಿ ರೊಚ್ಚಿ ಕಪ್ಪಿಸುವ ಮುನ್ನ ಮನೆಯಲ್ಲಿ ಕಿಚ್ಚಿಗೂ ಗತಿಯಲ್ಲ, ರೊಚ್ಚಿಗೆಯನ್ನು ಕಡಿಮೆಲ್ಲ. ಚಂದ್ರ ಜಾಣತನದಿಂದ ವರ್ತಿಸಿದರೆ 5 ಲಕ್ಷ ರೂಪಾಯಿ ಕೊಟ್ಟು ಬಿಡುತ್ತೇನೆ. ಯಾವುದಾದ್ರೂ ಪಟ್ಟಣದಲ್ಲಿ ಹೋಗಿ ಸುಖವಾಗಿ ಜೀವನ ಸಾಗಿಸಬಹುದು. ಚಾಂಡಾಲ, ಧನದಾಸೆಗೆ ಬಿದ್ದು ನನ್ನ ತಂಗಿಯ ಪವಿತ್ರ ಪ್ರೇಮವನ್ನು ಬಲಿ ಕೊಡುವೆನೆಂದು ತಿಳಿದಿ ಪ್ರೀತಿಯ ಸಂಕೇತ ಚಂದ್ರುವಿನ ಪ್ರಕಾಶದೊಂದಿಗೆ ನಿನ್ನಂತ ಬೆಂಕಿಯ ಸ್ಪರ್ಧೆ ಎಂದಿಗೂ ಸಾಧ್ಯ ಇಲ್ಲ. ಈ ನಾಗರಾಜನ ಮಂದಿಗೆ ಅದ ಕಟ್ಟಿದರೆ ಮದುವೆ ಮಂಟಪ ಮಸಾಲ ಭೂಮಿ ಆದಿತು. ಮದುವೆ ಮಸಣ ಭೂಮಿಯಲ್ಲಿ ಮರು ಮಂಟಪವನ್ನು ಕಟ್ಟಿ ಅತಿ ಸಾಕ್ಷಿಯಾಗಿ ಮದುವೆನ ನೆರವೇರಿಸದಿದ್ದರೆ ಚಂದ್ರನ ಅಲ್ಲ. ಆಗೋ ಇದೆ. ಈ ನನ್ನ ಪ್ರತಿಜ್ಞೆ ವಿರುದ್ಧವಾಗಿ ಈ ಮದುವೆ ನಡೆದಿದ್ದಾದರೆ ಇದೇ ಅಗ್ನಿಗೆ ನಿನ್ನ ದೇಹದ ರಕ್ತದ ಕಣಕಣಗಳು ರಕ್ತದ ಅಭಿಷೇಕ ಮಾಡಲಿದ್ದರೆ ನನ್ನದು ನಾಗರಾಜನೇ ಅಲ್ಲ. ನನಗಾದ ಆ ರಕ್ತಾಭಿಷೇಕದಲ್ಲಿ ನನ್ನ ತಂಗಿಯ ಸಿಂಧೂರ ತಿಲಕವನ್ನಿಟ್ಟು ಈ ಮದುವೆಯನ್ನ ನಿನ್ನ ತಮ್ಮ ವಿಜಯನೊಂದಿಗೆ ಮಾಡುವುದು ನಿಶ್ಚಿತ. ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಅಣ್ಣ, ಅಳುಕದಿರು ಸಹೋದರಿ. ಕೂಡಿ ಕಾಡುವುದಕ್ಕಿಂತ ಕಾಡಿ ಕೂಡುವುದು ಲೇಸಮ್ಮ. ನಡೆಯಮ್ಮ, ಹೊಟ್ಟೆ ಹಸಿತಾ ಇದೆ.